ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಿನ್ನೆ ಮಧ್ಯರಾತ್ರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಜ್ವರ ಮತ್ತು ಕೆಮ್ಮಿನಿಂದ ಶಿವರಾಜ್ ಕುಮಾರ್ ಬಳಲ್ತಾ ಇದ್ರು. ಹಾಗಾಗಿ ಆಸ್ಪತ್ರೆಗೆ ರಾತ್ರೋರಾತ್ರಿ ದಾಖಲಾಗಿದ್ದಾರೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಿನ್ನೆ ತಡರಾತ್ರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈಗ ಬರ್ತಾ ಇರೋ ಮಾಹಿತಿಯ ಪ್ರಕಾರ ಜ್ವರ ಮತ್ತು ಕೆಮ್ಮಿನಿಂದ ಬಳಲ್ತಾ ಇದ್ರು ಶಿವಣ್ಣ ಅಂತಕ್ಕಂಥ ಮಾಹಿತಿ. ಹಾಗಾಗಿ ಮಧ್ಯರಾತ್ರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಶಿವರಾಜ್ ಕುಮಾರ್. ಶಿವಮೊಗ್ಗ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಮತ್ತು ಮಧು ಬಂಗಾರಪ್ಪ ಜೊತೆ ನಿನ್ನೆ ತಡರಾತ್ರಿಯ ತನಕವೂ ಕೂಡ ಚರ್ಚೆಯನ್ನ ಮಾಡಿದ್ರಂತೆ. ಮಧ್ಯರಾತ್ರಿ ತಮ್ಮ ನಿವಾಸದಲ್ಲಿ ನಡೆದಂತಹ ಚರ್ಚೆಯಲ್ಲಿ ಕೂಡ ಶಿವಣ್ಣ ಅವರು ಭಾಗಿಯಾಗಿದ್ರು. ಬಳಿಕ ತೀವ್ರ ಬಳಲಿಕೆಯಿಂದ ಶಿವಣ್ಣ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಿವಣ್ಣ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಈಗಾಗಲೇ ಕುಟುಂಬಸ್ಥರು ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಬೆಂಗಳೂರಿನ ಮಲ್ಯ ಆಸ್ಪತ್ರೆಯಲ್ಲಿ ಶಿವರಾಜ್ ಕುಮಾರ್ ಅವರು ಜ್ವರ ಮತ್ತು ಕೆಮ್ಮಿನಿಂದ ಬಳಲ್ತಾ ಇರೋದ್ರಿಂದ, ತೀವ್ರ ಬಳಲಿಕೆಯಿಂದ ಬಳಲ್ತಾ ಇರೋದ್ರಿಂದ ಸ್ವಲ್ಪ ಚಿಕಿತ್ಸೆಯನ್ನು ಪಡೆಯುವಂತಹ ಅನಿವಾರ್ಯತೆ ಇತ್ತು. ಹಾಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈಗ ಅವರ ಆರೋಗ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನನ್ನ ಕೊಲೀಗ್ ಹರೀಶ್ ಸೀನಪ್ಪನ ಜೊತೆ ಇವಾಗ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಏಕಾಏಕಿ ದಿಢೀರಂತ ಶಿವಣ್ಣ ಆಸ್ಪತ್ರೆಗೆ ದಾಖಲಾಗಿದ್ದಾದ್ರೂ ಏನಾಗಿತ್ತು ಅವರಿಗೆ? ಆತಂಕ ಪಡುವಂತ ವಿಚಾರ ಏನಿಲ್ಲ. ಅಭಿಮಾನಿಗಳು ಕೂಡ ಯಾವುದೇ ರೀತಿ ಟೆನ್ಷನ್ ಆಗುವಂತ ವಿಚಾರ ಏನಿಲ್ಲ. ಕೋಲ್ಡ್ ಮತ್ತೆ ಜ್ವರ ಇದೆ ಮತ್ತೆ ಕೆಮ್ಮಿರೋದ್ರಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿರುವಂತದ್ದು. ಇವತ್ತು ಮಧ್ಯಾಹ್ನ ಅಥವಾ ಸಂಜೆ ಅಷ್ಟರಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ ಅನ್ನೋಂಥದ್ದು ಕೂಡ ಆಸ್ಪತ್ರೆಯ ಮೂಲಗಳಿಂದ ಬರ್ತಾ ಇರುವಂತ ಮಾಹಿತಿ. ಆರಾಮಾಗಿದ್ದಾರೆ. ಡಾಕ್ಟರ್ ಬಂದು ಚೆಕಪ್ ಎಲ್ಲ ಮಾಡಿದ್ದಾರೆ. ಮತ್ತೊಂದು ಸಲ ಮಧ್ಯಾಹ್ನದ ಮೇಲೆ ಚೆಕ್ ಮಾಡಿ ಮಧ್ಯಾಹ್ನ ಅಥವಾ ಸಂಜೆ ಅಷ್ಟರಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ ಅನ್ನೋ ಮಾಹಿತಿ ಬಂದಿದೆ. ಅಲ್ಲ, ರಾತ್ರೋರಾತ್ರಿ ಆಸ್ಪತ್ರೆಗೆ ದಾಖಲಾಗುವಂಥದ್ದು ಏನಾಗಿತ್ತು ಹಾಗಾದ್ರೆ? ಬರೀ ಕೇವಲ ಜ್ವರ ಅಂತನಾ, ಹೇಗೆ? ಹೌದೌದು, ಜ್ವರ ಅಷ್ಟೇ. ಬಟ್ ಅದು ಟೆಂಪರೇಚರ್ ಜಾಸ್ತಿ ಇದ್ದಿದ್ರಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ. ಯಾವ್ದೇ ರಿಸ್ಕ್ ತಗೊಳಕ್ ಬೇಡ ಅನ್ನೋ ಕಾರಣಕ್ಕೋಸ್ಕರ ಬಿಫೋರೇ ಬಂದು ಅಡ್ಮಿಟ್ ಆಗಿ ಅದೆಲ್ಲ ಚೆಕ್ ಮಾಡಿಸ್ಕೊಂಡಿದ್ದಾರೆ. ಸೊ ಎಲ್ಲವೂ ಕೂಡ ನಾರ್ಮಲ್ ಆಗಿದೆ. ಜ್ವರ ಕೂಡ ಕಡಿಮೆ ಆಗಿದೆ. ಇವಾಗ ಮಧ್ಯಾಹ್ನ ಇನ್ನೊಂದ್ಸಲ ಅವ್ರನ್ನ ವೈದ್ಯರು ಮಾಡಿದ್ಮೇಲೆ ಚೆಕ್ ಮಾಡಿದ್ಮೇಲೆ ಸಂಜೆ ಮಧ್ಯಾಹ್ನ ಅಥವಾ ಸಂಜೆ ಅಷ್ಟಲ್ಲಿ ಅವರು ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಒಂದು. ಅಂದ್ರೆ ಈಗ ಕಂಟಿನ್ಯೂಸ್ ಸಿನಿಮಾ ಶೂಟಿಂಗ್ ಜೊತೆಗೆ ದ ವಿಲನ್ ಇನ್ನೇನು ನಾಡಿದ್ದು ರಿಲೀಸ್ ಆಗ್ತಾ ಇದೆ, ಅದರ ಪ್ರಮೋಷನ್. ಸೊ ಹಾಗಾಗಿ ಸ್ವಲ್ಪ ಬಳಲಿಕೆ ಆಗಿರ್ಬೋದಾ ಅಂತ? ಖಂಡಿತ. ಯಾಕಂದ್ರೆ ಅವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಶೂಟಿಂಗ್ ಅಲ್ಲಿ ಯಾವಾಗ್ಲೂ ಒಂದು ರೆಗ್ಯುಲರ್ ಶೆಡ್ಯೂಲ್ ಆತರ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಸಿನಿಮಾ ಶೂಟಿಂಗ್ ಇರುತ್ತೆ. ಜೊತೆಗೆ ಈಗ ವಿಲನ್ ಕೂಡ ಪ್ರಮೋಷನ್ ಅಲ್ಲಿ ಭಾಗಿಯಾಗಿರುವಂತದ್ದು. ಒಂದ್ ಕಡೆ ಅವ್ರ ಅಭಿಮಾನಿಗಳಿಗೆ ಜ್ವರ ಜಾಸ್ತಿ ಆಗ್ಬೇಕಾಗಿತ್ತು. ಅಂದ್ರೆ ವಿಲನ್ ಸಿನಿಮಾ ಹೇಗಿರುತ್ತೆ, ಮಾಡಿರ್ತಾರೆ, ಪಾತ್ರ ಹೇಗಿರುತ್ತೆ ಏನನ್ನೋದ್ರ ಜ್ವರ ಜಾಸ್ತಿ ಆಗ್ಬೇಕಾಯ್ತು. ಅದು ಈಗ ಈ ಒತ್ತಡದ ಮಧ್ಯೆ ಶಿವರಾಜ್ ಕುಮಾರ್ ಅವ್ರಿಗೆ ಜ್ವರ ಬಂದಿದೆ ಅಂತಾರೆ. ಓಕೆ ಹರೀಶ್, ಥ್ಯಾಂಕ್ ಯು. ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.